ಇನ್ನು ತೊಕ್ಕೊಟ್ಟು ಪಂಡಿತ ಹೌಸ್ನಲ್ಲಿ ಆಲ್ವಾ ಕಾಂಪ್ಲೆಕ್ಸ್ನಲ್ಲಿ ಆಲ್ವಾ ಸ್ವೀಟ್ಸ್ ಶಾಪ್ ಎಂದು ನೂತನವಾಗಿ ಶುಭಾರಂಭಗೊಂಡಿತು. ಜನರಿಗೆ ಸಿಹಿಯನ್ನ ನೀಡುತ್ತಾ 25 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಆಲ್ವಾ ಸ್ವೀಟ್ಸ್ ಎಂದು ಪಂಡಿತ ಹೌಸ್ ಆಲ್ವಾ ಕಾಂಪ್ಲೆಕ್ಸ್ನಲ್ಲಿ ನೂತನವಾಗಿ ಶುಭಾರಂಭಗೊಂಡಿತು. ಇನ್ನು ತಂತ್ರಿಗಳಾದ ಶಂಕರ್ ನಾರಾಯಣ್ ಭಟ್ ದೀಪ ಬೆಳಗಿಸಿ ಶುಭಾರಂಭಕ್ಕೆ ಚಾಲನೆಯನ್ನು ನೀಡಿದ್ದು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಧನಲಕ್ಷ್ಮಿ ಗಟ್ಟಿ, ಉದ್ಯಮಿ ಕರುಣಾಕರ್ ಶೆಟ್ಟಿ, ಶಾಸಕ ಯುಟಿ ಖಾದರ್ ಹಾಗೂ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಇನ್ನಿತರರು ಉಪಸ್ಥಿತರಿದ್ದರು. ನಿರಂತರವಾದ ಏತೋ ಅಡೆತಡೆ ಎತ್ತಂದಾಣಲ್ಲ ಅವಳ ಚೀಪೆ ಪಟ್ಟು ನೆಲೆಸ್ ನಮಗೂ ಗೊತ್ತುಂಡು. ಇನ್ನು ಸ್ವೀಟ್ಸ್ ಬೇಕರಿ ಉದ್ಯಮ ಏತ ಕಾಂಪಿಟೇಷನ್ ಉಂಡು ಬಂದಂದಾಣ ಒಂಜಿ ಎಲ್ಲಿ ಇಲ್ಲಡ್ಲ ಕುಲ್ಲೊಂದಿಲ್ಲ ಮಂತದ್ದು ಇನ್ನು ಅಕ್ಕಲ ಸ್ವಉದ್ಯೋಗನ ಮನ್ಪುನಂಚಿನ ನೆಲೆಟ್ ನಿರಂತರವಾದ ಜನಪ್ರಿಯವಾಯ ನಂಚಿನ ಆಳ್ವಾ ಸ್ವೀಟ್ಸ್ ಉಣ್ಣೊಂದು ಪಣ್ಣಿಂದಾಣ ಅವು ನಮ್ಮ ಊರು ಐಕು ಸುರುಕಾದ ಮಾತ ಜನಕ್ಕುಲ್ಲ ಬರವಾದ ಎಂಕ್ಲನ ಆಳ್ವೇರೆಗೆ ಎಂಕ್ಲ ಸೊಲ್ಮೆ ಸಂದಾಯ್ತ ಮಲ್ಪ ಬಂದುಳ್ಳೆ ಕನ್ನಡೊಂಜಿ ಗಾದೆಳು ಬಕಾಸುರನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ದಯಪನ್ನಾಗ ಹಾಗೆ ಏತು ತಿಂದುಂಡಲ್ಲ ಯಾವುಜಿಗೆ ಲಾಸ್ಟ್ ಗನಗ ಆ ಕತೆ ಆ ಚೀಪೆ ಕೊರ್ದಾನಾಗ ಆಯ್ನ ಬಡವು ಸಂತೃಪ್ತಿ ಆಪುಣು ಅಂಚಿನ ಒಂಜಿ ಲೇಸ್ತಾನೆಟ್ಟು ಆಳ್ವೇರ್ನೇ ಕಾಂಪ್ಲೆಕ್ಸ್ ಆಯ್ ಬಕ್ಕನೆ ಏರಿಯಾಗ ಒಂಜಿ ಹೊಸತಾನೆ ಬೈದಿಲ್ಲ ಎಂಕ್ಲೆಗ್ ಮಾತ ಒಂದು ಎಡ್ಡೆ ರೀತಿದ ಒಂಜಿನೊಂದು ಅರ್ನ ಕುಟುಂಬದ ಮಾತಾಪಿತ್ರರುಪ್ಪು ಅಕ್ಲನ ಮಾತ ಕುಟುಂಬದ ಕ್ಲುಪ್ಪು ಆಯ್ತ ಒಟ್ಟಿಗೂ ನನ್ನೊಂಜಿದಾದ ಒಂದು ವಿಶೇಷವಾಯ್ನ ಪಂಡಿದಾಂಡ ಅರ್ ಖಾಲಿ ಸ್ವೀಟ್ಸ್ ಪಟ್ಟೊಂದು ಅರ್ನ ವಾಣಿಜ್ಯ ಕ್ಷೇತ್ರ ಮಾತ್ರ ಅತ್ ಅವು ಏತೋ ಜನಕ್ಕಳಿಗೆ ಮಧ್ಯಮ ವರ್ಗದ ಜನಕ್ಕಳಿಗೆ ಅದುಪ್ಪು ಏತೋ ಜನಕ್ಕಳಿಗೆ ಬೇಲೆ ಕೊರ್ಪಿನ ಒಂದು ಅವಕಾಶ ಅಲ್ಲ ಇನ್ನು ಯಾರನ್ನ ಆ ಒಂದು ಉದ್ಯಮದಾದ್ರೆ ಆತಂಡ ಏತೋ ಕುಟುಂಬಲು ಆ ಒಂದು ಸ್ವೀಟ್ಸ್ದ ಉದ್ಯಮಡ ಬೇಲೆ ಮಂದದ ನಡತೊಂದು ಇಂಚಿನ ಉದ್ಯಮ ಬಾರಿ ಪೊರ್ಲ ಕಂಡಿಡ ಅಚ್ಚುಕಟ್ಟಡು ಅಟ್ಲ ಶುಚಿ ರುಚಿಯಾದ ಪ್ರಾರಂಭ ತೋಜೊಂದು ಬಹುಶಃ ಇಡೀ ಊರ್ದಕ್ಲೆ ಇತ್ನಟ ಮಾತ ಸಮುದಾಯ ಇಡೀ ದಕ್ಷಿಣ ಕನ್ನಡ ಜಿಲ್ಲೆದಕ್ಲೆ ನನ್ನ ಎಂಕ್ಲೆನ ಆಳ್ವಾ ಸ್ವೀಟ್ಸ್ದ ಬಗ್ಗೆ ಎಡ್ಡೆಪ್ಪು ಬರಡು ಅರ್ನ ಈ ವಾಣಿಜ್ಯ ಕ್ಷೇತ್ರಡು ಸ್ಥಳ ಸಾನ್ನಿಧ್ಯದ ಈ ದೈವದೇವರು ಮಾತರೆಗೆ ಮಾತ ಧರ್ಮದಲ್ಲ ಮೂಲ ಸರ್ವಧರ್ಮದ ದೇವರುಲ್ಲರು ನಿತ್ಯಾದರು ಮಾತೆ ಒಲ್ಲರು ಮಸೀದಿ ಉಂಡು ಎಂಕ್ಲನ ಪಂಜಂದಾಯ ಕೊರಗಜ್ಜ ಅಪ್ಪೆ ಮಾತ ರಾಜರಾಜೇಶ್ವರಿ ರಕ್ತೇಶ್ವರಿ ಮಾತೊಪ್ಪುನಂಚಿನೇ ಸ್ಥಳ ಸಾನ್ನಿಧ್ಯ ಪ್ರಾರಂಭ ಮಾಡಿದಂತಹ ಆಲ್ವಾ ಸ್ವೀಟ್ಸ್ ಬರೇ ನಮ್ಮ ದಕ್ಷಿಣ ಕನ್ನಡ ಮತ್ತು ಕರ್ನಾಟಕ ಮಾತಲ್ಲ ಅಂತಾರಾಷ್ಟ್ರೀಯ ಮಟ್ಟ ಕೂಡ ಬಹುಶಃ ಇಲ್ಲಿಂದ ತಕೊಂಡು ಹೋಗೋರು ಕುಡಿಯೋತ್ತಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಡಿಯೋತ್ತು ಪ್ರಸಿದ್ಧವಾಗಿದೆ. ಆಲ್ವಾ ಸ್ವೀಟ್ಸ್ ತಮ್ಮ ನೂತನವಾದ ಮಳಿಗೆ ಮತ್ತು ಉತ್ಪಾದನಾ ಘಟಕವನ್ನು ಇವತ್ತು ಈ ಪ್ರದೇಶದಲ್ಲಿ ಪ್ರಾರಂಭ ಮಾಡೋದು ನಮಗೆ ಅತ್ಯಂತ ಸಂತೋಷ. ಬಹುಶಃ ಒಬ್ಬ ಸತ್ಪ್ರಜೆ ಆಗಿ ಹಂತ ಹಂತವಾಗಿ ಹೇಗೆ ಇವತ್ತು ಅತ್ಯಂತ ಜೀವನದ ಎಕ್ಸ್ಪ್ರೆಸ್ ಆಗ್ಬೋದು ಅಂತೇಳಿ ಗಿರೀಶ್ ಮೊಹಲ್ಲಾರ್ ಅವರು ಇವತ್ತು ಎಲ್ಲ ಆ ಒಂದು ಉದ್ದಿಮೆದಾರಿಗೆ ಯುವಕರಿಗೆ ವ್ಯಾಪಾರದ ಮಾದರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಪ್ರಾಮಾಣಿಕತೆ, ನಿಯತ್ತು ಮತ್ತು ಬದ್ಧತೆ ಬಹುಶಃ ಗ್ರಾಹಕರಿಗೆ ಅತ್ಯುತ್ತಮವಾದ ಆರೋಗ್ಯಪೂರ್ವಕವಾದ ಆ ಒಂದು ತಿಂಡಿ ತಿನಿಸು ಮುಟ್ಟಿಸಬೇಕೆಂಬ ಉದ್ದೇಶದಿಂದ ಬಹುಶಃ ಗುಣಮಟ್ಟದಲ್ಲಿ ಯಾವುದೇ ಒಂದು ರಾಜಿ ಮಾಡದೆ ಬಹುಶಃ ಇವತ್ತು ಈ ರೀತಿಯ ಅತ್ಯಂತ ಯಶಸ್ವಿಯ ಒಂದು ಸಂಸ್ಥೆಯಾಗಿ ಪರಿವರ್ತನೆ ಮಾಡಲು ನಮಗೆ ಅತ್ಯಂತ ಸಂತೋಷ. ಆಲ್ವಾ ಸ್ವೀಟ್ಸ್ನವರ ನೂತನ ಈ ಒಂದು ಶಾಪ್ ಮತ್ತು ಉತ್ಪಾದನಾ ಘಟಕ ಅತ್ಯಂತ ಯಶಸ್ವಿಯತ್ ಆಗಲಿ, ಯಾವ ಒಂದು ಹೆಸರು ಮತ್ತು ಕೀರ್ತಿ ಬಹುಶಃ ಅಂತಾರಾಷ್ಟ್ರೀಯ ಮಟ್ಟ ಇದೆಯಾ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅದು ಮೇಲೆ ಕೇರಿ ಸರ್ವರಿಗೆ ಕೂಡ ಇವತ್ತು ಒಂದು ಅತ್ಯಂತ ಪ್ರೀತಿಯ ಒಂದು ಘಟಕವಾಗಿ ಪರಿವರ್ತನೆ ಇವತ್ತು ಆಗಲಿ ಅಂತ ನಾನು ಹೇಳಿಕೊಂಡು ಬಹುಶಃ ಗಿರೀಶ್ ಮೊಹಲ್ಲಾರ್ ಅವರಿಗೆ ಅವರ ಕುಟುಂಬಸ್ಥರಿಗೆ ನಮ್ಮ ಜೊತೆ ನನಗೆ ಬಂದಂಥ ನಮಗೆ ಶ್ರೀಧರ್ ಆಲ್ವಾರ್ ಅವರಿಗೆ ಮತ್ತು ಸನ್ಮಿತ ವಿದ್ಯಾಧರ್ ಶೆಟ್ಟರ್ ಅವರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿ ಅತ್ಯಂತ ಸಂತೋಷದ ಈ ಉದ್ಘಾಟನೆ ಕ್ರಮದಲ್ಲಿ ನಾನು ಭಾಗವಹಿಸಲು ಇಚ್ಛಿಸ್ತೇನೆ.